ತಂಗಿ ಎರಡು ದೇಹ ಒಂದೇ ಜೀವ ಏನಣ್ಣ ಇದು ನೀನು ಹೀಗೆ ಮಾತಾಡಿ ನನ್ನ ಇನ್ನು ಚಿಕ್ಕವನನ್ನಾಗಿ ಮಾಡಬೇಡ ಅಣ್ಣ ನಾನೇ ಕೊಡ್ತಾ ಇರೋ ದುಡ್ಡು ಯಾರ್ದು ಹೇಳು ನಾನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಿದಲ್ಲ ಇದು ನೀನು ಬಿಟ್ಟು ಹೋದ ಆಸ್ತಿ ಅಣ್ಣ ನನಗೇನು ಬೇಡ ಅಂತ ನಿನಗೆ ಕೊಟ್ಟಾದ್ಮೇಲೆ ನನಗೆ ಹೇಗಪ್ಪ ಆಗುತ್ತೆ ಮಂಚ ಯಾಕೆ ಹೇಳ್ತಾ ಇದ್ದೀಯ ಮಲ್ಕೋ ನಾನು ಯಾಕೆ ಇಲ್ಲಿದ್ದೀನಿ ನನ್ನ ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ನಿನಗೇನು ಆಗಿಲ್ಲ ನನಗೆ ಏನು ಆಗಿಲ್ಲ ಅಂದ್ರೆ ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡು ಬಂದ್ರಿ ನೀನು ನಿಶ್ಶಬ್ದ ಆಗಿದೆ ಸ್ವಲ್ಪ ಮಲ್ಕೊಳ್ಳಿ ನನಗೆ ಏನು ಆಗಿಲ್ಲ ನನ್ನ ಸಾಯಿಸಿದ ಸುಮತಿನ ನಾನು ಸಾಯಿಸಬೇಕು ನನಗೆ ಬಿಡಿ ನನಗೆ ಏನು ಆಗಿಲ್ಲ ನನಗೆ ಬಿಡಿ ಮಲ್ಕೊಳ್ಳಿ ರಘು ನನಗೆ ಬಿಡಿ ರಘು ಬಿಡಿ ನನ್ನ ನೋಡು ನೀನು ಕೂಗಾಡಿ ಕಿರ್ಚಾಡಿನ ಆಯಸ ಮಾಡ್ಕೊಳ್ಳೋದು ಸುಮ್ಮನೆ ಮಲ್ಕೋ ನನಗೆ ಏನು ಆಗೋದಿಲ್ಲ ಆ ಸುಮತಿನ ಕೊಂದ ಹಾಕೋರ್ಗೂ ನನಗೆ ಏನು ಆಗೋದಿಲ್ಲ ರಘು ಬಿಡಿ ನನ್ನ ಮುಚ್ಚಿಟ್ಟಾಗಿ ಮಾತಾಡಬೇಡ ಮಂತ ನಿಮ್ಮ ಅತ್ತೆ ಈಗ ಜೈಲಲ್ಲಿ ಇದೆ ಅಲ್ಲಿ ಹೋಗಿ ನೀನು ಏನು ಮಾಡಕಾಗುತ್ತೆ ನೀನು ಹೇಳೋದು ಅರ್ಥ ಆಗ್ತಿಲ್ಲ ಬಿಡಿ ನನ್ನ ನೀ ಮಲ್ಕೋ ಮಂತ ಬಿಡಿ ಹಟ ಮಾಡಬೇಡ ನನ್ನ ಸಾಯಿಸಬೇಕು ಬಿಡಿ ನೀನು ಹಟ ಮಾಡಬೇಡ ಮಲ್ಕೋ टेंशन तक ये कारणकू मानस कुमदा नोड़बार नोड़े दुड अनाहुत आगे बदकी विषय गोतदे नोड़को ಬಂದಣ ಬಂದಣ
ಅರ್ಜೆಂಟ್ ಮಸಾಲೆ ಕೊಡೆ ಖಾರ ಕಮ್ಮಿ ಅಣ್ಣ ಒಂದು ನಿಮಿಷ ಅಣ್ಣ ಪ್ಲೇಟ್ ಖಾಲಿ ಆಗಿದೆ ಬೇಗ ಬೇಗ ಏ ಮಗ ನೋಡ್ತಿದ್ರ ಕೊಡ್ರಿ ಬೇಗ ತಟ್ಟೆ ಇದೆಯಲ್ಲ ಅಲ್ಲಿ ಆಯ್ತಣ ಆಯ್ತಣ ಟೈಮ್ ಆತ ಈಗಲೆ ಕೊಡಿ ಬೇಗ ಆಯ್ತಣ ಆಯ್ತಣ ಬಂದ್ಬಿಟ್ಟು ಸಹಾಯ ಮಾಡೋದಕ್ಕೆ ನಿನ್ನಂತ ಕಳ್ಳನ ಮಕ್ಕಳನ್ನ ಎಷ್ಟು ಮಂದಿ ನೋಡಿಲ್ಲ ನಡೆ ನಡೆ ದಯವಿಟ್ಟು ಕಳ್ಳನ ಮಕ್ಕಳ ಅಂತ ಹೇಳಬೇಡಿ ಅಣ್ಣ ಇನ್ನೇನು ಅನ್ಬೇಕು ನಿಮಗೆ ನೀನೇನಾದ್ರೂ ಪ್ಲೇಟ್ ತೊಳೆದನ್ನ ಪೊಲೀಸ್ನವ್ರು ನೋಡಿದ್ರೆ ಚಿಕ್ಕ ಹುಡುಗನ ಕೈಯಲ್ಲಿ ಪ್ಲೇಟ್ ತೋರಿಸ್ತಾ ಇದೆಯಲ್ಲ ಅಂತ ಒದ್ದು ಒಳಗೆ ಹಾಕ್ತಾರೆ ನನ್ನ ನಡಿ ನಡಿ ಎಲ್ಲರೂ ಹಿಂಗೆ ಹೇಳಿದ್ರೆ ನಾವು ಬದುಕೋದಾದ್ರೂ ಹೆಂಗಣ್ಣ ಅಕಸ್ಮಾತ್ ನಿಮ್ಗೊಂದು ತಮ್ಮ ಇದ್ದು ಅವ್ನು ನಿಮ್ಗೆ ಸಹಾಯ ಮಾಡ್ತೀನಿ ಅಂದಿದ್ರೆ ನೀವು ಬೇಡ ಅಂತ ಇದ್ರ ಅಣ್ಣ ನನ್ನನ್ನು ನಿಮ್ಮ ತಮ್ಮ ಅಂತಾನೆ ಅನ್ಕೊಳ್ಳಿ ಅಣ್ಣ ಪೊಲೀಸ್ನವ್ರು ಬಂದು ಕೇಳಿದ್ರು ನಾನು ನಿಮ್ಮ ತಮ್ಮ ಅಂತಾನೆ ಹೇಳಿ ಆಗ ಅವ್ರು ಏನೂ ಮಾಡಲ್ಲ ನನ್ನ ತಕ್ಕ ಈ ಕತ್ತೆಲ್ಲ ಬಿಡ್ಬೇಡ ನಡಿ ನಡಿ ಕೈ ಮುಗಿತೀನಿ ಅಣ್ಣ ನನ್ನ ತಂಗಿ ಹೊಟ್ಟೆ ಹಸು ಅಂತ ಒದ್ದಾಡ್ತಾ ಇದ್ದಾನೆ ಇನ್ನೊಂದು ಸ್ವಲ್ಪ ಹೊತ್ತು ಅವಳೇನು ತಿನ್ನಲಿಲ್ಲ ಅಂದ್ಲೆ ಅವಳು ಸತ್ತೋಗ್ಬಿಡ್ತಾಳೆ ಅಣ್ಣ ಅಣ್ಣ ನಾವು ಅನಾಥರ ಅಣ್ಣ ನಮ್ಗೆ ಸಹಾಯ ಮಾಡಿ ಹಂಗ ಕಂಡ್ಕೊಂಡವ್ರಿಗೆಲ್ಲ ಸಹಾಯ ಮಾಡಕ್ಕೆ ನಾನು ಧರ್ಮರಾಯ ಅಲ್ಲ ಪಾಪ ತಿನ್ಲಿ ಅಂತ ಎರಡು ಪ್ಲೇಟ್ ಮಸಾಲೆ ಪೂರಿ ಕೊಡ್ತೀನಿ ತಿನ್ಕೊಂಡು ಜಾಗ ಖಾಲಿ ಮಾಡಿ ಜಾಗ ಖಾಲಿ ಮಾಡಿಬಿಟ್ಟು ನಾವು ಎಲ್ಲಿಗಾರು ಹೋಗೋದು ಎಲ್ಲಿಗಾರು ಹೋಗ್ರಿ ಅದು ನಾನೇನು ಕೇಳ್ತೀಯ ನೀ ನನ್ನ ಕೆಲಸ ಕೊಡಲಿಲ್ಲ ಅಂದ್ರೆ ನಾವು ಭಿಕ್ಷೆ ಬೇಡಬೇಕಾಗತ್ತೆ ಅದು ತಪ್ಪು ಅಂತ ನಮ್ಮ ಅಮ್ಮ ತಾತ ಹೇಳ್ಕೊಟ್ಟಿದ್ದಾರೆ ಕೈ ಮುಗಿದ್ಬಿಟ್ಟು ಕೇಳ್ತೀನಿ ಅಣ್ಣ ನಾನು ಕೆಲಸ ಮಾಡಿದ್ದಕ್ಕೆ ನನ್ನ ತಂಗಿಗೊಂದು ಪ್ಲೇಟ್ ತಿಂಡಿ ಕೊಟ್ಟರೆ ಸಾಕು ನಮ್ಮನ್ನ ನಿಮ್ಮ ತಮ್ಮ ತಂಗಿ ಅನ್ಕೊಂಡು ಇದೊಂದು ಉಪಕಾರ ಮಾಡಿ ಅಣ್ಣ ಸರಿ ಸರಿ ನಿನ್ನಡೆ ಬರೋದಲ್ಲಿ ಪ್ಲೇಟ್ ಅಥವಾ ಒಂದು ಬದುಕಬೇಕನ್ನೋದು ಬರೆದಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ತೊಳಿ ತೊಳಿ ಥ್ಯಾಂಕ್ಸ್ ಅಣ್ಣ ದೇವಸ್ಥಾನ ಅರ್ಚನೆ ಅನ್ಕೊಂಡು ಜೀವನ ಮಾಡ್ಕೊಂಡಿದ್ರು ಇನ್ ಮುಂದೇನು ಹಾಗೆ ಇದ್ಬಿಡಕ್ ಹೇಳಿ ಯಾವ್ದಾದ್ರು ದೇವಸ್ಥಾನ ನೋಡ್ಕೊಂಡು ನೀ ಹೋಗಿ ಅವನ ಕರ್ಕೊಂಡು ಬರೋದ್ ಬೇಡ ಶಿಲ್ಪ ನಾನು ಆಗ್ಲೇ ಹೇಳಾಗಿದೆ ನೋಡು ಅವ್ರು ಬಂದಾಗ ಸುಮ್ಮನೆ ರೇಗಾಡ್ಬೇಡ ಚೆನ್ನಾಗಿ ನೋಡ್ಕೊ ಇಲ್ಲಾಂದ್ರೆ ಪಾಪ ಅಣ್ಣ ನೊಂದ್ಕೋತಾರೆ ನಿಮ್ಮ ಅಣ್ಣ ನೊಂದ್ಕೊಳ್ತಾರ ಅಂತ ನಾನು ಯಾರು ಗೊತ್ತಿಲ್ದೇರೊಳಗೆ ಚಾಕ್ರಿ ಮಾಡ್ಕೊಂಡಿರ್ಬೇಕಾ ಅಣ್ಣ ತಂಗಿ ಎರಡು